ಇಲ್ಲದನ್ನು ನೋಡಿ ಸೀದಾ ಹೊಲಕ್ಕೆ ಬಂದೆ. ಚೆನ್ನಾಗಿದ್ರೆ ತಾನೇ? ತಮ್ಮ, ಬಿಸಿಲಿನಲ್ಲಿ ನೀನೇಕೆ ಹೊಲಕ್ಕೆ ಬಂದಿಯಪ್ಪ? ಇಷ್ಟರೊಳಗೆ ನಾವೇ ಮನೆಗೆ ಬರ್ತಿದ್ದೇವಲ್ಲ. ಮೈದುನ, ಎಷ್ಟೊಂದು ಬೆಳೆಸಿದೆಯಲ್ಲ, ತೆಗೆದುಕೋ. ಈ ನನ್ನ ಸೀರೆ ಸರಿಯಿಂದ ಒರೆಸಿಕೊಳ್ಳಪ್ಪ. ಮಾತಿಗೆ ಅಮ್ಮ, ಈ ನಿಮ್ಮ ಹೃದಯದ ಗುಣವನ್ನು ಎಷ್ಟು ಹೊಗಳಿದ್ರು ಕಡಿಮೆನೆ. ಅಂದ ಹಾಗೆ ಸಿಂಧೂರನ, ನೀನು ಆರಾಮದಿಂದ ಇದ್ದಿದ್ದಾನೆ? ಭಾಗವತ, ಆರಂಭಿಸಿದ್ದಪ್ಪ. ಈ ಧರ್ಮರಾಜನಂತ ನಿನ್ನ ಅಣ್ಣನ ಆಶೀರ್ವಾದ ನನ್ನ ತಲೆ ಮೇಲೆ ಇರೋ ತನಕ ನನಗೆ ಯಾವ ರೋಗಗಳು ಬರಲು ಸಾಧ್ಯವಿಲ್ಲ ಗೌತಮ್, ಸಾಧ್ಯವಿಲ್ಲ. ತಮ್ಮ, ಈ ಸಲ MBBS ಪರೀಕ್ಷೆ ಚೆನ್ನಾಗಿ ಬರೆದಿದ್ದಾನೆ. ಅಣ್ಣ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರರ ಆಶೀರ್ವಾದ, ಶ್ರೀರಾಮಚಂದ್ರನಂತ ಸಿಂಧೂರನ ಆಶೀರ್ವಾದ ನನ್ನ ತಲೆ ಮೇಲಿರುವಾಗ ಈ ಸಲ MBBS ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬರುವಂತೆ ಬರೆದು ಬಂದಿದ್ದೇನೆ ಅಣ್ಣ. ತಮ್ಮ, ನೀನು ಪರೀಕ್ಷೆಯಲ್ಲಿ ಚೆನ್ನಾಗಿ ಪಾಸ್ ಆಗಿ ಒಬ್ಬ ಒಳ್ಳೆ ಡಾಕ್ಟರ್ನಾಗಿ ಬಂದು ಈ ಹಳ್ಳಿಯಲ್ಲಿ ಬಡವರಿಗೆ, ರೈತರಿಗೆ ಉಚಿತ ಸೇವೆ ಮಾಡಿದ್ದಾಗಲೇ ಈ ನಿನ್ನ ಅಣ್ಣ ಅತ್ತಿಗೆ ಕಷ್ಟಪಟ್ಟು ನಿನ್ನನ್ನು ದುಡಿದು ಓದಿಸಿದಕ್ಕೂ ಸಾರ್ಥಕವಾಗುತ್ತದೆ ತಮ್ಮ, ಸಾರ್ಥಕವಾಗುತ್ತದೆ. ಹೌದು ಗೌತಮ್, ಈ ನಿನ್ನ ಅಣ್ಣ ಅತ್ತಿಗರನ್ನ ಸಲುವಾಗಿ ಕಷ್ಟಪಟ್ಟು ದುಡಿದು ನಿನ್ನನ್ನು ಒಳ್ಳೆ ವಿದ್ಯಾವಂತನ ಮಾಡಿದ. ಈ ಹಳ್ಳಿಯಲ್ಲಿ ನೀನು ಒಂದು ಆಸ್ಪತ್ರೆ ತೆಗೆದರೆ ಈ ಹಳ್ಳಿಯ ಜನತೆ ಕೊರತೆ ಬರದಂತೆ ನೋಡಿಕೊಳ್ಳುತ್ತಮ್ಮ ಗೌತಮ್, ನೋಡಿಕೊಳ್ಳು. ಅಷ್ಟೇ ಅಲ್ಲ, ಈ ಹಳ್ಳಿಯ ಉಣಿಗೆ ನೀನು ಡಾಕ್ಟರ್ ಆಗಿ ಬರಲೇಬೇಕು ಗೌತಮ್, ಬರಲೇಬೇಕು. ಆಯ್ತು ಸಿಂಧೂರನ, ನಿನಗೆ ಸಾಕಷ್ಟು ಹೊಲ ಮನೆ ಇದ್ರು, ಏನು ಇಲ್ಲದಿರುವಂತೆ ಅನಾಥನಂತೆ ಆ ದೇಸಾಯಿ ಮನೆಯಲ್ಲಿ ಜೀತದಾಳಾಗಿ ದುಡಿತಿರುವೆಲ್ಲ, ಅದಕ್ಕೆ ಕಾರಣ ಏನೆಂದು ನಾನು ತಿಳಿದುಕೊಳ್ಳಬಹುದೇ? ಗೌತಮ್, ಸಿಂಧೂರಿನ ಹಳೆ ನೆನಪಿನ ಬುತ್ತಿಯನ್ನು ಬೆಚ್ಚಿಸಿ ಮತ್ತಿಷ್ಟು ಉಂಟು ಮಾಡಬೇಡ. ಬಸವಂತ, ಪಾಪ ಕೇಳಲಿ ಬಿಡು. ಗೌತಮ್, ನಾನು ಈ ಸ್ಥಿತಿಗೆ ಬರಲು ಕಾರಣ ಯಾರೆಂದು ಹೇಳುತ್ತೇನೆ ಕೇಳಪ್ಪ. ಈ ಸುತ್ತ ಹಳ್ಳಿಗಳಲ್ಲಿ ಧರ್ಮದ ದಾರಿ ತಪ್ಪಿ ಕರ್ಮದ ಉಪಗೇರಿಯಲ್ಲಿ ಬಂಡ ಕಡಲಿನ ಬಡಿವಾರ ಕೊಚ್ಚಿಕೊಳ್ಳುತ್ತಾರಲ್ಲ, ಈ ಊರ ರಂಡಿಯ ಮಗನಾಡಗೌಡ. ಬಸವಂತ, ಗೌತಮ್, ದೇವರಂತ ನನ್ನ ತಂದೆ ಅವನ ಕೈ ಕೆಳಗ ವಾಲಿಕಾರ ಕೆಲಸ ಮಾಡುವಾಗ ನನ್ನ ತಂದೆಯನ್ನು ಎದುರಿಸಿ ಅವನ ಕೈಯಿಂದ ಸುಳ್ಳು ಸಹಿ ಮಾಡಿಕೊಂಡು ಲಗಮ ಇಲ್ಲದ ಬಿಸಿಲು ಕುದುರೆಯಂತೆ ಏರಿ ಈ ಸುತ್ತ ಹಳ್ಳಿಗಳಲ್ಲಿ ಆ ಸೂರನಾಗಿ ಮರೆತಿದ್ದನಲ್ಲ ಗೌತಮ್, ಆ ಸೂರನಾಗಿ ಮರೆತಿದ್ದನಲ್ಲ. ಅವನಿಂದಲೇ ಇಂದು ನನಗೆ ಈ ಸ್ಥಿತಿ ಬಂದಿದೆ ಗೌತಮ್. ಅಳಬೇಡ ಸಿಂಧೂರಣ್ಣ, ಅಳಬೇಡ. ನಾವೆಲ್ಲರೂ ನಿನ್ನೊಂದಿಗೆ ಇದ್ದೀವಣ್ಣ. ಕಾಲಚಕ್ರ ತಿರುಗುತ್ತಲೇ ಇರುತ್ತದೆ, ಇಲ್ಲಿ ಯಾವುದು ಸ್ಥಿರವಲ್ಲ. ನೀನು ತೊಟ್ಟ ಚಲನ ಬಲಕ್ಕೆ ನಿನ್ನ ಬೆನ್ನೇರಿ ಬರುತ್ತದೆ ಎನ್ನುವ ನಂಬಿಕೆ ನನಗಿದೆ. ಸಿಂಧೂರ, ನಿನ್ನೊಂದಿಗೆ ನಾನು ಇದ್ದೇನೆ. ಯಾವನಕ್ಕೂ ಹೇಳಬೇಡ, ಯಾರಿಗೂ ನೋವು ಕೊಡಬೇಡ. ಧೈರ್ಯ ಸರ್ವಸ್ವ ಸಾಧನವು, ಚಿಂತಿಸಬೇಡ. ಚಿಂತೆ ಬಸವಂತ